ಇನ್ನು ಈ ಕೋವಿಡ್ ಸಂದರ್ಭದಲ್ಲಿ ಅನೇಕ ಮನಕಲಕುವಂತ ಕಥೆಗಳನ್ನು ಕೋವಿಡ್ ಕರುಣಾಜನಕ ಸ್ಥಿತಿಗಳನ್ನು ನಾವು ನೋಡಿದೀವಿ ಇದು ಕೂಡ ಅಂತದೇ ಒಂದು ಸ್ಟೋರಿ ಮನಕಲಕುವಂತಿದೆ ಈ ಪುಟ್ಟ ಬಾಲಕನ ಸ್ಟೋರಿ ಕೋವಿಡ್ ನ ಎಷ್ಟೋ ಕರುಣಾಜನಕ ಕಥೆಗಳನ್ನು ನೋಡಿದೀವಿ ಮಾಸ್ಕ್ ಹಾಕದವರು ಈ ಸ್ಟೋರಿಯನ್ನ ಒಂದು ಸಲ ನೋಡ್ರಿ ನೋಡಲೇಬೇಕು ನೀವು ಮಾಸ್ಕ್ ಮಾರಾಟ ಮಾಡುವ ಮೂಲಕ ಕೊರೋನಾ ಬಗ್ಗೆ ಜಾಗೃತಿಯನ್ನ ಮೂಡಿಸುತ್ತಾ ಇದ್ದಾನೆ ಈ ಪುಟ್ಟ ಬಾಲಕ तन कुटुंबद बंडियन्न सागिसोदक्के पुट्ट बालक जागृति मूडिसोदर जोतेगे हरसाहसवन्न पड़ता इद्दाने गदगद मोहम्मद रियाज एंब बालकनिंद मास्क अन्न माराट माडलागता इदे तन्न ताई सिद्धपडिसिरुवंत मास्क अन्न मारी जीवनोपायवन्न कंडुकोळ्ळुत्ता इद्दाने नगरद प्रमुख रस्तेगळल्ली ओडाडि मास्क अन्न मारता इद्दाने ई पुट्ट बालक यारादरू मास्क हाकोळ्ळदे ओडाड्ता इद्रे तिरुगाड्ता इद्रे ओंदसल ई स्टोरी नोडि लॉकडाउन समय मास्क मारी तन ताई आर्थिक सहायवे दिन नि्य नूर ऋण इनूर रूपाय हण गता मोहम्मद पुट कुटुब के पुटानिया संपादन आसर आगे लॉकडाउन आगे यहास कूड़ा आगता पुटानी बालकन मन मिड़ कार्य के सार्वजनिक कूड़ा मेचुगन व्यक्तपड़ता बरी मेचुगे व्यक्तपड़े साक आतन बुद्धिया कूड़ा कली नोड़ता एष्टु पुट्ट बालक अंत ಕರೆಸ್ಪಾಂಡೆಂಟ್ ಮಹಲಿಂಗೇಶ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಮಹಲಿಂಗೇಶ್ ನಿಜಕ್ಕೂ ಕೂಡ ಪುಟ್ಟ ಬಾಲಕನನ್ನ ನೋಡ್ತಾ ಇದ್ದರೆ ಒಂದು ಕಡೆ ಹೆಮ್ಮೆ ಆಗುತ್ತೆ ಇನ್ನೊಂದು ಕಡೆ ಖುಷಿ ಮತ್ತೊಂದು ಕಡೆ ಅಷ್ಟೇ ನೋವು ಸಂಕಟ ಆಗುತ್ತೆ ಏನಪ್ಪ ನಮ್ಮ ರಾಜ್ಯದಲ್ಲಿ ಮಕ್ಕಳ ಪರಿಸ್ಥಿತಿ ಇಲ್ಲಿಗೆ ಬಂತಲ್ಲ ಅಂತ ಹೇಳಿ ಏನು ಹೇಳ್ತೀರಿ ಈ ಬಾಲಕನ ಬಗ್ಗೆ ಎಸ್ ಇಂದರ ನಿಜಕ್ಕೂ ಕೂಡ ಇವತ್ತಿನ ಲಾಕ್ ಡೌನ್ ಪರಿಸ್ಥಿತಿ ಕೊರೋನಾ ಪರಿಸ್ಥಿತಿ ಈ ಮಟ್ಟಿಗೆ ತಂದಿಟ್ಟಿದೆ ಅಂತಕಂತದ್ದು ಈ ಪುಟ್ಟ ಬಾಲಕವನ್ನ ದುಡಿತಕ್ಕಂತದ್ದೇ ಸಾಕ್ಷಿ ಈಗಲೇ ಕಳೆದ ಲಾಕ್ ಡೌನ್ ನಂತರದಲ್ಲಿಯೂ ಕೂಡ ಮೊಹಮ್ಮದ್ ರಿಯಾಜ್ ಅಂತಕಂತ ಗದಗ ನಗರದ ಈ ಪುಟ್ಟ ಬಾಲಕ ಮೊಹಮ್ಮದ್ ರಿಯಾಜ್ ಅಂತಕಂತ ಬಾಲಕ ಮಾಸ್ಕ್ ಗಳನ್ನು ಮಾರುವುದರೊಂದಿಗೆ ತನ್ನ ತಾಯಿಗೆ ಒಂದು ಆಸರೆ ಆಗಿರುತ್ತಾನೆ ಅಂದ್ರೆ ಮನೆಯಲ್ಲಿ ಯಜಮಾನನ ಇಲ್ಲದ ಪರಿಸ್ಥಿತಿ ಹೀಗಾಗಿ ಈತ ಮೊಹಮ್ಮದ್ ಅಂತಕಂತ ಪುಟ್ಟ ಬಾಲಕ ನಾಲ್ಕನೇ ಒಂದು ತರಗತಿಯಲ್ಲಿ ಓದ್ತಾ ಇದ್ದಾನೆ ಆದ್ರೆ ಈ ಪುಟ್ಟ ಬಾಲಕ ಮನೆಯಲ್ಲಿ ಕೂರೋದ್ರಿಂದ ಬೇಜಾರಾಗುತ್ತೆ ಅನ್ನ ಮನೆಯಲ್ಲಿ ಅವರ ತಾಯಿ ಆ ಮಾಸ್ಕ್ ಗಳನ್ನು ಅಂದ್ರೆ ಟೇಲರಿಂಗ್ ಅನ್ನು ಮುಗಿಸಿಕೊಂಡಿರ್ತಕ್ಕಂಥ ತಾಯಿ ಮನೆಯಲ್ಲಿ ಮಾಸ್ಕ್ ಗಳನ್ನು ಸಿದ್ಧಪಡಿಸ್ತಾರೆ ಆ ಮಾಸ್ಕ್ ಗಳನ್ನು ತೆಗೆದುಕೊಂಡು ಬಂದು ಇಡೀ ದಿನ ಒಂದು ಪ್ರಮುಖ ರಸ್ತೆಗಳಲ್ಲಿ ಅವುಗಳನ್ನು ಮಾರಾಟ ಮಾಡ್ತಾ ಇದ್ದಾನೆ 10 ರೂಪಾಯಿ ಒಂದು 30 ರೂಪಾಯಿ ಹೀಗೆ ಒಂದು ನಾನಾ ತರದ ರೀತಿಯಲ್ಲಿ ಮಾಸ್ಕ್ ಗಳನ್ನು ಮಾರಿ ದಿನಕ್ಕೆ 150 ರಿಂದ 100 ರೂಪಾಯಿಯಿಂದ 200 ರ ತನಕ ಒಂದು ದುಡಿದ ಹಣವನ್ನ ತನ್ನ ತಾಯಿಯ ಒಂದು ಮನೆತನದ ಖರ್ಚಿಗೆ ಜೀವನೋಪಾಯ ಜೀವನದ ಬಂಡಿ ನಡೆಸಲಿಕ್ಕೆ ತನ್ನ ಒಂದು ದುಡಿದತಕ್ಕಂತ ಹಣವನ್ನ ಅಲ್ಲಿ ಹೆಲ್ಪ್ ಸಹಾಯ ಮಾಡತಕ್ಕಂತ ಒಂದು ಬಾಲಕ ಈ ಮಟ್ಟಿಗೆ ಒಂದು ಔದಾರವನ್ನ ತೋರ್ತಾ ಇದ್ದಾನೆ ತನ್ನ ಜೀವನೋಪಾಯ ಈಗಿನಿಂದಲೇ ಒಂದು ಆ ಒಂದು ಹಣವನ್ನ ತನ್ನ ತಾಯಿ ತನ್ನ ಜೀವನೋಪಾಯ ಸಂತೆ ಆಗಿರಬಹುದು ಇದನ್ನ ಯಾವ ಒಂದು ತನ್ನ ಖರ್ಚಿಗೆ ಬಳಸಿಕೊಳ್ಳತಾನೆ ಅಂತಕಂತದ್ದು ಆ ಬಾಲಕನ ಮನೋಭಾವ ತನ್ನ ತರಗತಿಗೂ ಕೂಡ ವಿದ್ಯಾಭ್ಯಾಸಕ್ಕೂ ಕೂಡ ಇದು ಸಹಾಯ ಆಗುತ್ತೆ ಅಂತಕಂತದ್ದು ಆ ಪುಟ್ಟ ಬಾಲಕನ ಮೊಹಮ್ಮದನ ಒಂದು ಆಶಾದಾಯಕವಾಗಿದೆ ಒಟ್ಟಾರೆಯಾಗಿ ಇಲ್ಲಿ ಆ ಬಾಲಕ ದುಡಿತಕ್ಕಂತದ್ದು ಒಂದು ಕಡೆ ಆದ್ರೆ ಇವತ್ತಿನ ಕಾಲದಲ್ಲಿ ಯಾರು ಕೂಡ ಮಾಸ್ಕ್ ಗಳನ್ನು ಹಾಕೊಳ್ತಾ ಇಲ್ಲ ತಾನು ಮಾಸ್ಕ್ ಗಳನ್ನ ಆ ಬಾಲಕನ ಮಾಸ್ಕ್ ಅನ್ನ ಮಾರಾದ್ರು ಏನು ಮಾಡತಕ್ಕಂತ ದೃಶ್ಯಗಳನ್ನ ನೋಡಿದ್ರೂ ಕೂಡ ಬಹುಶಃ ನಾವು ಕೂಡ ಮಾಸ್ಕ್ ಅನ್ನ ಧರಿಸಬೇಕು ಅಂತ ಒಂದು ಜಾಗೃತಿಯನ್ನ ಆತ ಮೂಡಿಸ್ತಾ ಇದ್ದಾನೆ ಹಲವಾರು ಒಂದು ಈಗಾಗಲೇ ಲಾಕ್ಡೌನ್ ಕಳೆದ ವರ್ಷವೂ ಕೂಡ ಈತ ನಂತರದಲ್ಲಿ ಏನು ಈ ಶಾಲೆಗಳು ರಜೆ ಇರ್ತವೆ ಅಂತ ಒಂದು ಹೊತ್ತಿನಲ್ಲಿ ಈ ರೀತಿಯ ಒಂದು ದುಡಿಮೆಗೆ ಒಂದು ಒಂದು ಬಲವನ್ನು ನೀಡ್ತಾ ಇದ್ದಾನೆ ತನ್ನ ಒಂದು ಕುಟುಂಬಕ್ಕೆ ಒಂದು ಆಸರೆ ಆಗ್ತಾ ಇದೆ ಎಸ್ ನೋಡ್ತಾ ಇರಬಹುದು ಆ ಪುಟ್ಟ ಬಾಲಕ ಆತನ ಪುಟ್ ಪುಟ್ಟ ಕೈಗಳಲ್ಲಿ ಹೇಗೆ ಮಾಸ್ಕ್ ಅನ್ನು ಮಾರಾಟ ಮಾಡ್ತಾ ಆರ್ಥಿಕ ಸಹಾಯವನ್ನ ಕೂಡ ತನ್ನ ತಾಯಿಗೆ ಮಾಡ್ತಾ ಜೊತೆಗೆ ಕೊರೋನಾ ಜೊತೆಗೆ ಕೊರೋನಾ ಇರೋದ್ರಿಂದ ಮಾಸ್ಕ್ ಹಾಕೊಳ್ಳಿ ಅನ್ನುವಂತ ಜಾಗೃತಿಯನ್ನ ಕೂಡ ಮೂಡಿಸ್ತಾ ಇದ್ದಾನೆ ತಾನು ಕೂಡ ಮಾಸ್ಕ್ ಹಾಕೊಂಡು ಮಾಸ್ಕ್ ಅನ್ನು ಮಾರಾಟ ಮಾಡ್ತಾ ಇದ್ದಾನೆ ತನ್ನ ತಾಯಿಗೆ ಆರ್ಥಿಕ ಸಹಾಯವನ್ನ ಮಾಡ್ತಾ ಇದ್ದಾನೆ ಬದುಕು ಎಲ್ಲಿಗೆ ತಂದು ನಿಲ್ತಿದೆ ಅಟ್ ಲೀಸ್ಟ್ ಇದನ್ನಾದರೂ ಮಾರಿ ಜೀವನವನ್ನ ನಡೆಸುವಂತ ದಿನಕ್ಕೆ 100 ರಿಂದ 200 ರೂಪಾಯಿ ಸಂಪಾದನೆ ಆಗ್ತಾ ಇದೆ ಆ ಪುಟ್ಟ ಬಾಲಕನಿಗೆ ನೋಡ್ತಾ ಇರಬಹುದು ಎಷ್ಟು ಚಿಕ್ಕ ಮಗು ಅಂತ ಹೇಳಿ 4ನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ ನಿಜಕ್ಕೂ ಕೂಡ ಮಕ್ಕಳ ಪರಿಸ್ಥಿತಿ ರಾಜ್ಯದಲ್ಲಿ ಈ ರೀತಿ ಇದೆಯಲ್ಲ ಅನ್ನುವಂತ ದುಃಖ ನೋವು ಸಂಕಟ ಒಂದು ಕಡೆ ಆದ್ರೆ
ಈ ಪರಿಸ್ಥಿತಿಯಲ್ಲೂ ಕೂಡ ಎದೆಗುಂದದೆ ತನ್ನ ತಾಯಿಯ ಸಹಾಯಕ್ಕೆ ನಿಂತುಕೊಂಡಿದ್ದಾನಲ್ಲ ಮಗ ಅಥವಾ ಈ ಬಾಲಕ ಅನ್ನುವಂತ ಖುಷಿ ಮತ್ತೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕಾಗುತ್ತೆ ಆ ಬಾಲಕನನ್ನ ನೋಡಿ ಆದರೂ ಎಲ್ಲರೂ ಬುದ್ಧಿ ಕಲಿಬೇಕಾಗುತ್ತೆ ಯಾಕೆಂದ್ರೆ ಮಾಸ್ಕ್ ಹಾಕೊಳ್ಳದೆ ದಯವಿಟ್ಟು ತಿರುಗಾಡಬೇಡಿ ಮಾಸ್ಕ್ ಹಾಕೊಳ್ಳಿ ಅಂತರವನ್ನ ಕಾಯ್ದುಕೊಳ್ಳಿ ಯಾಕಂತಂದ್ರೆ ಎಷ್ಟು ನೀವು ಬದುಕಿ ಬದುಕೋರಿಗೂ ಕೂಡ ಬದುಕೋದಕ್ಕೆ ಬಿಡಿ ನಿಜಕ್ಕೂ ಕೂಡ ಪುಟ್ಟ ಬಾಲಕನ ಈ ಕೆಲಸಕ್ಕೆ ನಾವು ಕೂಡ ಒಂದು ಸಲಾಂ ಹೇಳಲೇಬೇಕಾಗುತ್ತೆ ನೋಡೋಣ ಆ ಬಾಲಕನನ್ನ ದೂರವಾಣಿ ಸಂಪರ್ಕಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನ ಮಾಡ್ತೀವಿ ಸಿಕ್ಕಿದ್ರೆ ಆತನ ಜೊತೆಗೆ ಮಾತನಾಡುವಂತ ಸಂತೋಷ ನಿಜಕ್ಕೂ ಕೂಡ ಇದ್ದೇ ಇರುತ್ತೆ ಯಾವ ರೀತಿ ಅವನು ಯಾಕೆಂತಂದ್ರೆ ಅವನಿಗೆ ಭಯ ಆಗ್ತಾ ಇಲ್ವಾ ಅಥವಾ ಎಲ್ಲರೂ ಕೂಡ ಲಾಕ್ ಡೌನ್ ಆಗಿ ಮನೆಯಲ್ಲಿ ಇರುವಂತ ಪರಿಸ್ಥಿತಿಯಲ್ಲಿ ತನ್ನ ತಾಯಿಗೆ ಅಷ್ಟೋ ಇಷ್ಟೋ ಸಹಾಯ ಮಾಡಣಪ್ಪ ಜೀವನ ನಡೆಸಲೇಬೇಕಲ್ಲ ಜೀವ ಎಷ್ಟು ಮುಖ್ಯನೋ ಜೀವನ ಕೂಡ ಅಷ್ಟೇ ಮುಖ್ಯ ಜೀವನ ನಡೆಸಲೇಬೇಕಾಗುತ್ತೆ ಆ ಜೀವನೋಪಾಯದ ಮಾರ್ಗವನ್ನ ಕಂಡುಕೊಂಡಿದ್ದಾನೆ ಆ ಹುಡುಗ ಆತನ ಜೊತೆ ಮಾತನಾಡುವಂತ ಪ್ರಯತ್ನ ಮಾಡೋಣ